ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ನೇಚರ್ ರಿಲೇಟೆಡ್ ವರ್ಡ್ಸ್ ಮತ್ತು ಅದರ ಮೀನಿಂಗ್ ಹೇಳ್ತಾ ಇದ್ದೀನಿ. ಓಕೆ, ಸೊ ಫಸ್ಟ್ ಬಂದುಬಿಟ್ಟು ಮರುಭೂಮಿ, ಡೆಸರ್ಟ್. ಮರುಭೂಮಿ, ಡೆಸರ್ಟ್. ಜಲಪ್ರಪಾತ, ಜಲಪ್ರಪಾತ. ವಾಟರ್ಫಾಲ್, ವಾಟರ್ಫಾಲ್. ಮರಳು, ಸ್ಯಾಂಡ್, ಮರಳು, ಸ್ಯಾಂಡ್. ದ್ವೀಪ, ಐಸ್ಲ್ಯಾಂಡ್, ದೀಪ, ಐಲ್ಯಾಂಡ್. ಸಮುದ್ರ ಅಥವಾ ಸಾಗರ, ಸಿ. ಸಮುದ್ರ ಅಥವಾ ಸಾಗರ, ಸಿ. ನದಿ, ರಿವರ್, ನದಿ, ರಿವರ್. ಕೆರೆ, ಲೇಕ್, ಕೆರೆ, ಲೇಕ್. ಸಮುದ್ರ ತಟ, ಸಿ ಕೋಸ್ಟ್, ಸಮುದ್ರ ತಟ, ಸಿ ಕೋಸ್ಟ್. ನದಿ ತೀರ, ರಿವರ್ ಬ್ಯಾಂಕ್, ನದಿ ತೀರ, ರಿವರ್ ಬ್ಯಾಂಕ್. ಉಪದ್ವೀಪ ಅಂದರೆ ಸಣ್ಣ ದ್ವೀಪ, ಚಿಕ್ಕ ದ್ವೀಪ. ಇದಕ್ಕೇನಂತಾರೆ ಐಲೆಟ್. ಉಪದ್ವೀಪ, ಐಲೆಟ್. ಮಹಾಸಾಗರ, ಓಷಿಯನ್. ಈಗ ಅಟ್ಲಾಂಟಿಕ್ಕು ಪೆಸಿಫಿಕ್ ಓಷಿಯನ್ ಇದೆಲ್ಲ ಅದಕ್ಕೆ ಅಂತಾರೆ ಓಷಿಯನ್. ಮಹಾಸಾಗರ, ಓಷಿಯನ್. ಹೊಂಡ, ಪೋಂಡ್, ಹೊಂಡ, ಪೋಂಡ್. ಪರ್ವತ, ಮೌಂಟೇನ್, ಪರ್ವತ, ಮೌಂಟೇನ್. ಬೆಟ್ಟ, ಬೆಟ್ಟ ಅಂದರೆ ಇದು ಪರ್ವತಕ್ಕಿಂತ ಚಿಕ್ಕದಿರುತ್ತೆ. ಓಕೆ, ಒಂದು ಸ್ವಲ್ಪ. ಬೆಟ್ಟ, ಹಿಲ್, ಬೆಟ್ಟ, ಹಿಲ್. ಶಿಖರ, ಪೀಕ್, ಶಿಖರ, ಪೀಕ್. ಕಣಿವೆ, ವ್ಯಾಲಿ, ಕಣಿವೆ, ವ್ಯಾಲಿ. ಕಾಡು, ಫಾರೆಸ್ಟ್, ಕಾಡು, ಫಾರೆಸ್ಟ್. ಮರ, ಟ್ರೀ, ಮರ, ಟ್ರೀ. ಹುಲ್ಲು, ಗ್ರಾಸ್, ಹುಲ್ಲು, ಗ್ರಾಸ್. ಹುಲ್ಲಿನ ಮೈದಾನ, ಮೀಡು, ಹುಲ್ಲಿನ ಮೈದಾನ, ಮಿಡು. ಕಲ್ಲು, ಸ್ಟೋನ್, ಕಲ್ಲು, ಸ್ಟೋನ್. ಸುರಂಗ, ಟನಲ್, ಸುರಂಗ, ಟನಲ್. ಸೇತುವೆ, ಬ್ರಿಡ್ಜ್, ಸೇತುವೆ, ಬ್ರಿಡ್ಜ್. ಡ್ಯಾಮ್, ಇದನ್ನು ಇಂಗ್ಲೀಷಲ್ಲೂ ಡ್ಯಾಮ್ ಅಂತ ಕರೀತಾರೆ. ಡ್ಯಾಮ್ ಅಥವಾ ಬಾಂಧ್, ಡ್ಯಾಮ್. ಭೂಮಿ, ಲ್ಯಾಂಡ್, ಭೂಮಿ, ಲ್ಯಾಂಡ್. ಹೊಲ ಅಥವಾ ಗದ್ದೆ, ಫೀಲ್ಡ್, ಹೊಲ, ಫೀಲ್ಡ್. ಉದ್ಯಾನ, ಪಾರ್ಕ್, ಉದ್ಯಾನ, ಪಾರ್ಕ್. ಗುಹೆ, ಕೇವ್, ಗುಹೆ, ಕೇವ್. ಮಣ್ಣು, ಸಾಯಿಲ್, ಮಣ್ಣು, ಸಾಯಿಲ್. ನೀರು, ವಾಟರ್, ನೀರು, ವಾಟರ್. ನಕ್ಷತ್ರಗಳು, ಆಕಾಶ, ನಕ್ಷತ್ರಗಳು, ಸ್ಟಾರ್ಸ್, ನಕ್ಷತ್ರಗಳು, ಸ್ಟಾರ್ಸ್. ಆಕಾಶ, ಸ್ಕೈ, ಆಕಾಶ, ಸ್ಕೈ. ಅಲೆಗಳು, ವೇವ್ಸ್, ಅಲೆಗಳು. ನದಿಯಲ್ಲಿ ಅಲೆಗಳಿರುತ್ತಲ್ಲ, ತರಂಗಗಳು, ಅಲೆಗಳು, ವೇವ್ಸ್. ಹೊಗೆ, ಸ್ಮೋಕ್, ಹೊಗೆ, ಸ್ಮೋಕ್. ಹೂವು, ಫ್ಲವರ್, ಹೂವು, ಫ್ಲವರ್. ಗಾರೆ, ಪಿಟ್, ಗಾರೆ, ಪಿಟ್. ರಸ್ತೆ, ರೋಡ್, ರಸ್ತೆ, ರೋಡ್. ಸೊ ನಾವು ಅರೌಂಡ್ 35 ಪ್ಲಸ್ ಓಕೆ ನೇಚರ್ ರಿಲೇಟೆಡ್ ವರ್ಡ್ಸು ಮತ್ತು ಅದರ ಕನ್ನಡ ಮೀನಿಂಗು ಹೇಳ್ಕೊಟ್ಟಿದ್ದೀನಿ. ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ. ಥ್ಯಾಂಕ್ ಯು ಎಲ್ಲರಿಗೂ. ನಮಸ್ಕಾರ.